ಬಿಸಿಲಲ್ಲಿ ಒಣಗಿಸು, ನೆರಳಲ್ಲಿ ಮಲಗಿಸು ರಾಘವೇಂದ್ರ. ಬಿಸಿಲಲ್ಲಿ ಕೆಂಪಾಗಿ, ನೆರಳಲ್ಲಿ ತಂಪಾಗಿ, ನಗು ನಗುತ್ತಾ ಇರುವೆ. ಈ ಸಾಲಲ್ಲಿದೆ ನೋಡಿ, ನಗು ನಗುತ್ತಾ ಇರುವೆ. ನಾವೆಲ್ಲರೂ ಎಷ್ಟು ಹೊರೆಯನ್ನು ಹೊರ್ತೀವಲ್ಲ ತಲೆ ಮೇಲೆ. ಅಯ್ಯೋ ಹಿಂಗಾಗ್ಬಿಡ್ಬೇಕು, ಹಂಗಾಗ್ಬಿಡ್ಬೇಕು, ಅಯ್ಯೋ ಅದು ಬಂದಿಲ್ವಲ್ಲ, ಅಯ್ಯೋ ಇದು ಹಿಂಗಾಗಿಲ್ವಲ್ಲ, ಅಯ್ಯೋ ಮೊಸರು ಹೆಪ್ಪಾಗಿಲ್ವಲ್ಲ. ಯಾವುದು ಏನೇ ಆಗಲಿ, ನನಗೊಮ್ಮೆ ಯಾರೋ ಒಂದು ಬಹಳ ಸುಂದರವಾದ ಮಾತನ್ನು ಹೇಳಿದ್ರು. ನಿಮಗೆ ಭಗವಂತನ ಮೇಲೆ ನಂಬಿಕೆ ಇದ್ದೂ ಕೂಡ ನೀವು ಚಿಂತೆ ಮಾಡ್ತೀರಿ ಅಂದ್ರೆ ನೀವು ಭಗವಂತನ ಇನ್ಸಲ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ. ಎಂಥ ಸುಂದರವಾದ ಮಾತು. ಹಾಗಾಗಿ ನಿಶ್ಚಿಂತೆಯಿಂದ ನೀನು ಕೊಟ್ಟಿದ್ದೇ ಪ್ರಸಾದ ತಂದೆ, ನೀನು ಹಿಂಗಿಟ್ರೆ ಹಿಂಗಿರ್ತೀನಿ, ಹಂಗಿಟ್ರೆ ಹಂಗಿರ್ತೀನಿ. ಬಿಸಿಲಲ್ಲೇ ಒಣಗಿಸು, ನೆರಳಲ್ಲೇ ಮಲಗಿಸು ರಾಘವೇಂದ್ರ. ಉತ್ತರ ಕೊಡ್ತಾನೆ ರಾಘವೇಂದ್ರನ್ಗೆ. ಆ ಭಕ್ತ ಹೇಳ್ತಾನೆ, ಬಿಸಿಲಲ್ಲಿ ಕೆಂಪಾಗಿ, ನೆರಳಲ್ಲಿ ತಂಪಾಗಿ, ನಗು ನಗುತ್ತಾ ಇರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ, ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಬರೀ ಹಾಡೋದಲ್ಲ, ಲೆಟ್ ಅಸ್ ಅಕ್ಸೆಪ್ಟ್ ದಿಸ್ ಟ್ರೂತ್ ಆಫ್ ಲೈಫ್. ನೀನ್ ಹೆಂಗಿಟ್ರು ಇರ್ತೀನಿ ಕಣೋ, ನಕ್ಕೊಂಡಿರ್ತೀನಿ ಕಣೋ ರಾಘವೇಂದ್ರ. ಅದನ್ನ ಅಳವಡಿಸ್ಕೊಳ್ಳೋಣ, ಜೀವನ ಬಹಳ ಮೃದುವಾಗ್ಬಿಡುತ್ತೆ. ಸುಖವನ್ನೇ ನೀಡೆಂದು ಎಂದು ಕೇಳಲು ನಾನು ರಾಘವೇಂದ್ರ. ಮುನ್ನ ಮಾಡಿದ ಪಾಪ ಯಾರಾದರೂ ನೀನೇ ಹೇಳು ರಾಘವೇಂದ್ರ. ಎಲ್ಲಿದ್ದರೇನು ನಾ, ಹೇಗಿದ್ದರೇನು ನಾ ರಾಘವೇಂದ್ರ. ನಿನ್ನಲ್ಲಿ ಶರಣಾಗಿ, ನೀ ನನ್ನ ಉಸಿರಾಗಿ ಬಾಳಿದರೆ ಸಾಕು ರಾಘವೇಂದ್ರ. ಭಗವಂತನೇ ಕನ್ಫ್ಯೂಸ್ ಆಗ್ಬಿಡ್ಬೇಕು, ನಾನು ಏನ್ ಕೊಟ್ರು ಹಾಯಾಗಿದ್ದಾನಲ್ಲಪ್ಪ ಏನು ಅಂತ. ಹಂಗ್ ಬಾಳುವ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.